ಕಾಫ್ ಸಿರಪ್ ಆತಂಕದ ಮಧ್ಯೆ ಶಾಕಿಂಗ್ ರಿಪೋರ್ಟ್ ಬಂದಿದೆ. ಆತಂಕವನ್ನ ಸೃಷ್ಟಿಸಿದ ಹಸುಗೂಸುಗಳ ಸಾವಿನ ಸಂಖ್ಯೆ 3 ವರ್ಷದಲ್ಲಿ 18,000 ನವಜಾತ ಶಿಶುಗಳು ಸಾವನ್ನಪ್ಪಿರುವಂತದ್ದು. ಈ ಕಾಫ್ ಸಿರಪ್ ಆತಂಕದ ಮಧ್ಯೆ ಶಾಕಿಂಗ್ ರಿಪೋರ್ಟ್ ಇಲ್ಲಿ ಬೆಳಕಿಗೆ ಬಂದಿದೆ. ಆತಂಕವನ್ನ ಸೃಷ್ಟಿಸಿದ ಹಸುಗೂಸುಗಳ ಸಾವಿನ ಸಂಖ್ಯೆ 3 ವರ್ಷದಲ್ಲಿಯೇ 18,000 ಮಕ್ಕಳು ಸಾವನ್ನಪ್ಪಿದ್ದಾವೆ. ಕಂದಮ್ಮಗಳ ಸಾವಿನ ಆಘಾತಕಾರಿ ವಿಚಾರ ಈಗ ಬಹಿರಂಗವಾಗಿರುವಂಥದ್ದು. ಒಂದು ರೀತಿಯಾಗಿ ಈ ಕಳವಳವನ್ನು ಹುಟ್ಟುಹಾಕಿದ ಕಂದಮ್ಮಗಳ ಸಾವಿನ ಪ್ರಕರಣ ಅಂತಾನೆ ಹೇಳ್ಬೋದು. ಈ ಕಾಫ್ ಸಿರಪ್ನಿಂದಾಗಿ 3 ವರ್ಷದಲ್ಲಿ ಎಷ್ಟೋ ಸಾವಿರ ಹಸುಗೂಸುಗಳು ಸಾವನ್ನಪ್ಪಿದ್ದಾವೆ. ಒಂದು ರೀತಿಯಾಗಿ ಪೋಷಕರು ಕೂಡ ಹುಷಾರಾಗಿರ್ಬೇಕಾಗಿರುತ್ತೆ. ಮಕ್ಕಳಿಗೆ ಹುಷಾರಿಲ್ಲ ಅಂತ ಹೇಳಿ ಮೆಡಿಕಲ್ ಸ್ಟೋರಿಗೆ ಹೋಗಿ ಕಾಫ್ ಸಿರಪ್ ಕೆಮ್ಮಿಗಂತ ಹೇಳಿ ಕಾಫ್ ಸಿರಪ್ಪನ್ನು ತಗೊಳ್ತಾರೆ, ಕಾಫ್ ಸಿರಪ್ಪನ್ನು ಕುಡಿಸ್ತಾರೆ. ಬಟ್ ಕಾಫ್ ಸಿರಪ್ದಿಂದ ಎಷ್ಟೋ ಸಾವಿರ ಮಕ್ಕಳು ಇಲ್ಲಿ ಸಾವನ್ನಪ್ಪಿರುವಂಥದ್ದು. ಒಂದು ರೀತಿಯಾಗಿ ಇಲ್ಲಿ ಮಕ್ಕಳಿಗೆ ಏನಾದರೂ ಕಾಫ್ ಸಿರಪ್ಪನ್ನು ಕುಡಿಸ್ಬೇಕಾದ್ರೆ ಯೋಚನೆ ಮಾಡಿ ಡಾಕ್ಟರ್ ಸಜೆಸ್ಟ್ ಮೇಲೆ ಕುಡಿಸ್ಬೇಕಾಗುತ್ತೆ. ಇನ್ನು 3 ವರ್ಷದಲ್ಲಿಯೇ 18,000 ನವಜಾತ ಶಿಶುಗಳು ಈ ಕಾಫ್ ಸಿರಪ್ನಿಂದಾಗಿ ಸಾವನ್ನಪ್ಪಿರುವಂಥದ್ದು. ಈ ಕಂದಮ್ಮಗಳ ಸಾವಿನ ಆಘಾತಕಾರಿ ವಿಚಾರ ಈಗಾಗಲೇ ಬಹಿರಂಗವಾಗಿದೆ. ಇನ್ನು ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿಯೇ ಅತಿ ಹೆಚ್ಚು ಪ್ರಕರಣ ಬೆಳಕಿಗೆ ಬಂದಿರುವಂಥದ್ದು. ಆರೋಗ್ಯ ನಿರ್ವಹಣಾ ಮಾಹಿತಿ ವ್ಯವಸ್ಥೆಯ ದಾಖಲಾತಿ ಬಿಡುಗಡೆ ಮಾಡಿದೆ. ದಾಖಲಾತಿಯ ಈ ಆಘಾತಕಾರಿ ವಿಚಾರ ಕೂಡ ಉಲ್ಲೇಖವಾಗಿರುವಂಥದ್ದು. ಈ ಬೆಂಗಳೂರಿನಲ್ಲಿಯೇ ಅಧಿಕ ಶಿಶುಗಳು ಪ್ರಾಣ ಬಿಟ್ಟಿದ್ದಾವೆ. ಇನ್ನು ಬೆಂಗಳೂರಿನಲ್ಲಿ 3 ವರ್ಷಗಳಲ್ಲಿ 2,324 ಹಸುಗೂಸುಗಳು ಸಾವನ್ನಪ್ಪಿರುವಂಥದ್ದು. ಒಂದು ರೀತಿಯಾಗಿ ಈ ಸಾವಿನ ಕಳವಳವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿಯೇ ಈ ರೀತಿಯಾದ ಘಟನೆ ನಡೆದಿರುವಂಥದ್ದು. ಈ ಬೆಂಗಳೂರಿನಲ್ಲಿಯೇ 3 ವರ್ಷಗಳಲ್ಲಿ 2,324 ಶಿಶುಗಳು ಸಾವನ್ನಪ್ಪಿರುವಂಥದ್ದು. ಕಳವಳವನ್ನ ಹುಟ್ಟುಹಾಕಿದ ಕಂದಮ್ಮಗಳ ಸಾವಿನ ಪ್ರಕರಣ. ಹಾಗಾದ್ರೆ ಹಸುಗೂಸುಗಳ ಸಾವಿನ ಸರಣಿ ಬೆಂಗಳೂರಿನಲ್ಲಿಯೇ ಅತ್ಯಧಿಕ ಕೇಸ್ಗಳು ಕೂಡ ದಾಖಲಾಗಿದ್ದಾವೆ. ಹಾಗಾದ್ರೆ ಯಾವ್ಯಾವ ಊರಿನಲ್ಲಿ ಎಷ್ಟೆಷ್ಟು ಶಿಶುಗಳು ಸಾವನ್ನಪ್ಪಿದ್ದಾವೆ ಅನ್ನೋದನ್ನ ನೋಡೋದಾದ್ರೆ 2022-23ರಲ್ಲಿ ಇನ್ನು ರಾಯಚೂರಿನಲ್ಲಿ 1,254, ಕೊಪ್ಪಳದಲ್ಲಿ 1,275, 2022-2023ರಲ್ಲಿ 7,471 ನವಜಾತ ಶಿಶುಗಳು ಸಾವನ್ನಪ್ಪಿರುವಂಥದ್ದು. ಹಾಗಾದರೆ 2023-24ರಲ್ಲಿ 5,634 ನವಜಾತ ಶಿಶುಗಳು ಸಾವನ್ನಪ್ಪಿದ್ದಾವೆ. 2024-25ರಲ್ಲಿ 5,826 ನವಜಾತ ಶಿಶುಗಳು ಸಾವನ್ನಪ್ಪಿರುವಂಥದ್ದು. ಹಾಗಾದರೆ ಈ ಹಸುಗೂಸುಗಳ ಸಾವಿನ ಸರಣಿ ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ಈ ಸಿಲಿಕಾನ್ ಸಿಟಿಯಲ್ಲಿಗೆ ಅತ್ಯಧಿಕ ಕೇಸ್ಗಳು ಕೂಡ ದಾಖಲಾಗಿದ್ದಾವೆ. ಹಾಗಾದರೆ ಬೆಂಗಳೂರಿನಲ್ಲಿ 2,324 ಶಿಶುಗಳು ಸಾವನ್ನಪ್ಪಿದ್ದಾವೆ. ಇನ್ನು ಅದೇ ರೀತಿಯಾಗಿ ಮೈಸೂರಿನಲ್ಲಿ 1,561 ಶಿಶುಗಳು ಸಾವನ್ನಪ್ಪಿರುವಂಥದ್ದು. ಇನ್ನು ರಾಯಚೂರಿನಲ್ಲಿ 1,450 ಶಿಶುಗಳು ಸಾವನ್ನಪ್ಪಿದ್ದಾವೆ. ಕೊಪ್ಪಳದಲ್ಲಿ 1,265 ಶಿಶುಗಳು ಸಾವನ್ನಪ್ಪಿರುವಂಥದ್ದು. ಹಾಗಾದರೆ ಬಳ್ಳಾರಿಯಲ್ಲಿ 1,231 ಶಿಶುಗಳು ಸಾವನ್ನಪ್ಪಿದ್ದಾವೆ. ಕಲಬುರಗಿಯಲ್ಲಿ 1,062 ಶಿಶುಗಳು ಸಾವನ್ನಪ್ಪಿರುವಂಥದ್ದು. ಬೆಳಗಾವಿಯಲ್ಲಿ 1,036 ಶಿಶುಗಳು ಸಾವನ್ನಪ್ಪಿದ್ದಾವೆ. ಇನ್ನು ಧಾರವಾಡದಲ್ಲಿ 1,023 ಶಿಶುಗಳು ಸಾವನ್ನಪ್ಪಿರುವಂಥದ್ದು. ಹಾಗಾದರೆ ಈ ಬೆಂಗಳೂರಿನಲ್ಲಿಯೇ ಅತ್ಯಧಿಕ ಶಿಶುಗಳು ಸಾವನ್ನಪ್ಪಿರುವುದು ಈಗಾಗಲೇ ಬೆಳಕಿಗೆ ಬಂದಿರುವಂಥದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂದೀಪ್. ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಲಕ್ಷ್ಮಿ ಬಾಗಲಕೋಟೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಲಕ್ಷ್ಮಿ, ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಕಾಫ್ ಸಿರಪ್ನಿಂದಾಗಿ ಈ ಎಷ್ಟೆಲ್ಲ ಜನರು ಕೂಡ ಸಾವನ್ನಪ್ಪಿದ್ದಾರೆ, ಎಷ್ಟೆಲ್ಲ ಹಸುಗೂಸುಗಳು ಕೂಡ ಸಾವನ್ನಪ್ಪಿರುವಂಥದ್ದು ನೀವು ಕೂಡ ನೋಡ್ತಾ ಇರ್ಬೋದು. 3 ವರ್ಷದಲ್ಲಿ 18,000ಕ್ಕಿಂತ ಹೆಚ್ಚು ಹಸುಗೂಸುಗಳು ಸಾವನ್ನಪ್ಪಿದ್ದಾವೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಎಸ್ ಅಂಕಿತ, ಇತ್ತೀಚೆಗೆ ಒಂದಾದ ಮೇಲೆ ಒಂದು ಆಘಾತಕಾರಿ ವಿಚಾರಗಳು ಹೊರಬೀಳ್ತಾ ಇರುವಂತದ್ದು ಕಳೆದ 3-4 ದಿನಗಳಿಂದ ಪೋಷಕರಲ್ಲಿ ಒಂದು ಆತಂಕವನ್ನ ಸೃಷ್ಟಿಸುವಂತಹ ವಿಚಾರ ಅಂತಂದ್ರೆ ಸಿರಪ್ನಿಂದ ಮಕ್ಕಳು ಸಾವನ್ನಪ್ತಾ ಇರುವಂತದ್ದು. ಈಗಾಗಲೇ 14 ಪ್ರಕರಣಗಳು ಕಂಡು ಬಂದಿರುವಂತದ್ದು. ಅದರ ಬೆನ್ನಲ್ಲೇ ಮತ್ತೊಂದು ಆಘಾತಕಾರಿ ವಿಚಾರ ಈಗ ಸದ್ಯಕ್ಕೆ ಹೊರಬಿದ್ದಿರುವಂತಹದ್ದು. ಕಳೆದ 3 ವರ್ಷಗಳಲ್ಲಿ ನವಜಾತ ಶಿಶುಗಳು ಅಂದ್ರೆ ಕಂದಮ್ಮಗಳು ಸಹ ಈಗಾಗಲೇ ಸಾವನ್ನಪ್ಪಿರುವಂತಹ ವಿಚಾರ ಈಗ ಬೆಳಕಿಗೆ ಬಂದಿದೆ. ಯಾವ ಕಾರಣಕ್ಕಾಗಿ ಅನ್ನುವಂತಹ ಮಾಹಿತಿ ಸದ್ಯಕ್ಕಿಲ್ಲ. ಆದ್ರೆ ಒಟ್ಟಾರೆಯಾಗಿ 3 ವರ್ಷಗಳ ಅಂಕಿಅಂಶಗಳನ್ನ ನಾವು ನೋಡ್ತಾ ಹೋದಾಗ 18,931 ಕಂದಮ್ಮಗಳು ನಮ್ಮ ರಾಜ್ಯದಲ್ಲಿ ಈಗಾಗಲೇ ಸಾವನ್ನಪ್ಪಿರುವಂತಹ ವಿಚಾರ ತಿಳಿದು ಬಂದಿರುವಂತದ್ದು. ಅದರಲ್ಲೂ ಸಹ ರಾಜ್ಯದ ವಿವಿಧ ಭಾಗಗಳನ್ನ ಹೋಲಿಕೆ ಮಾಡಿದಾಗ ನಮಗೆ ಹೆಚ್ಚಾಗಿ ಕಂಡು ಬರುವಂತದ್ದು ಅಂತಂದ್ರೆ ಬೆಂಗಳೂರಿನಲ್ಲಿ ಕಂದಮ್ಮಗಳ ಸಾವು ಹೆಚ್ಚಾಗಿರುವಂತದ್ದು. ಸುಮಾರು ಅಂದ್ರೆ 2022-23 ಕಂಪೇರ್ ಮಾಡಿದಾಗ ಅಂದ್ರೆ ಒಂದೊಂದು ವರ್ಷದಲ್ಲೂ ಸಹ ಇಂತಿಷ್ಟು ಮಕ್ಕಳು ಸಾವನ್ನಪ್ಪಿರುವಂತದ್ದು. ಬೆಂಗಳೂರಿನಲ್ಲಿ ಸುಮಾರು 2,324 ಕಂದಮ್ಮಗಳು ಈಗಾಗಲೇ ಪ್ರಾಣ ಬಿಟ್ಟಿರುವಂತದ್ದು. ಜೊತೆಗೆ 2022-23 ನಾವು ನೋಡಿದಾಗ 7,471 ಕಂದಮ್ಮಗಳು, 2023-24ರಲ್ಲಿ 5,634, ಜೊತೆಗೆ 2024-25ರವರೆಗೆ 5,826 ಕಂದಮ್ಮಗಳು ಈಗಾಗಲೇ ಶಿಶು ಮಕ್ಕಳು ಪ್ರಾಣವನ್ನ ಬಿಟ್ಟಿರುವಂತದ್ದು. ಯಾವ ಕಾರಣಕ್ಕೆ ಅನ್ನುವಂಥದ್ರ ಬಗ್ಗೆ ಸದ್ಯಕ್ಕೆ ಮಾಹಿತಿ ಇಲ್ಲ. ಆದ್ರೆ ಆರೋಗ್ಯ ನಿರ್ವಹಣಾ ಮಾಹಿತಿ ವ್ಯವಸ್ಥೆಯ ದಾಖಲಾತಿಯಲ್ಲಿ ಈ ವಿಚಾರ ಸದ್ಯಕ್ಕೆ ಉಲ್ಲೇಖ ಆಗಿರುವಂತದ್ದು. ಇನ್ನು ಮುಂದಿನ ದಿನಮಾನಗಳಲ್ಲಿ ಇದಕ್ಕೆ ತಕ್ಕಂತೆ ಯಾಕೆ ಏನು ಕಾರಣವನ್ನ ಹುಡುಕಿ ನಂತರ ಇದಕ್ಕೆ ಏನಾದ್ರೂ ಪರಿಹಾರ ನೀಡುವಂತದ್ದು ಏನಾದ್ರೂ ಇಲಾಖೆ ಕೈಗೊಳ್ಳುತ್ತಾ ಅನ್ನುವಂಥದ್ದನ್ನ ನಾವು ನೋಡ್ಬೇಕಾಗಿರುವಂತದ್ದು. ಥ್ಯಾಂಕ್ ಯು ಲಕ್ಷ್ಮಿ, ನಿಮ್ಮೆಲ್ಲ ಮಾಹಿತಿಗೆ.